ಸಿಂದಗಿ ಹಾಗೂ ಹಾನಗಲ್ ಕ್ಷೇತ್ರದ ಉಪಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಕೆ ಭರಾಟೆ ಅಂತ್ಯವಾಗಿದೆ. ಸಿಂದಗಿಯಲ್ಲಿ ಕಾಂಗ್ರೆಸ್ನ ಅಶೋಕ್ ಮನಗೂಳಿ, ಬಿಜೆಪಿಯ ರಮೇಶ್ ಭೂಸನೂರ ಇವತ್ತು ತಮ್ಮ ತಮ್ಮ ನಾಯಕರ ಜೊತೆಗೆ ಆಗಮಿಸಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ರು. ಇನ್ನು ಜೆಡಿಎಸ್ ಅಭ್ಯರ್ಥಿ ನಾಜಿಯಾ ಶಕೀಲಾ ಅಂಗಡಿ ನಿನ್ನೆಯೇ ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಇನ್ನು ಕಾಂಗ್ರೆಸ್ ಬಿಜೆಪಿ ಪಕ್ಷಗಳ ನಾಯಕರು ಗೆಲ್ಲುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇತ್ತ ಬೆಂಗಳೂರಲ್ಲಿ ದೇವೇಗೌಡರು ಸಿಂಧುವಿಗೆ ನನ್ನ ಕೊಡುಗೆ ಇದ್ರೆ ಜನ ಮತ ನೀಡಿ ಅಂತಿಮ ಕಾಲದಲ್ಲಿ ಮತ ಭಿಕ್ಷೆ ಬೇಡ್ತೀನಿ ಅಂತ ಹೇಳಿದ. ಎರಡೂ ಕ್ಷೇತ್ರ ಹಾನಗಲ್ ಮತ್ತು ಸಿಂದಗಿ ಕ್ಷೇತ್ರದ ಅಭ್ಯರ್ಥಿಗಳ ಬಗ್ಗೆ ಇರುವಂಥ ವಿಶ್ವಾಸ, ನಮ್ಮ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರ ಸಂಘಟನೆ, ಮಹಾಜನ ಭಾರತೀಯ ಜನತಾ ಪಾರ್ಟಿ ಜೊತೆಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಸಿಂದಗಿ ಮತ್ತು ಹಾನಗಲ್ ಚುನಾವಣೆ. ನಾವು ಬಿಜೆಪಿ ಗೆದ್ದೇ ಗೆಲ್ತೀವಿ, ಯಾವ ಅನುಮಾನನೂ ಇಲ್ಲ. ಸುಮಾರು 7 ಜನರ ತಂಡವನ್ನು ಮಾಡಿದೆ. 7 ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳಿರ್ತಕ್ಕಂಥದ್ದು, ಒಂದೊಂದು ಜಿಲ್ಲಾ ಪಂಚಾಯತಿಗೆ ಒಂದೊಂದು ತಂಡವನ್ನು ಹಾಕಿ ಈ ಚುನಾವಣೆಯನ್ನು ಭಾಳ ದೊಡ್ಡ ಅಂತರದಿಂದ ಗೆಲ್ಲಬೇಕು ಅಂತಕ್ಕಂಥ ಒಂದು ಕಾರ್ಯಸೂಚಿಯನ್ನು ಈಗಾಗಲೇ ನಾವು ಸಿದ್ಧ ಮಾಡಿಕೊಂಡಿದ್ದೀವಿ. ಕನಿಷ್ಠ ಪಕ್ಷ 25,000 ಅಂತರದಿಂದ ಗೆಲ್ಲಬೇಕು ಅಂತಕ್ಕಂಥ ಗುರಿಯನ್ನು ಹಾಕೊಂಡಿದ್ದೀವಿ. ಸಿಂದಗಿ ಕ್ಷೇತ್ರದ ಮತ್ತು ಹಾನಗಲ್ ಕ್ಷೇತ್ರದ ಮತದಾರರ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದೇವೆ. ಅವರ ಭಾವನೆ, ಅವರ ನೋವು, ಅವ್ರಿಗಾದಂಥ ಅನ್ಯಾಯ, ಅವರ ಆಕ್ರೋಶ ತೀರಿಸಲಿಕ್ಕೆ ಒಂದು ದೊಡ್ಡ ಅವಕಾಶ. ನಮ್ಮ ಎರಡು ಅಭ್ಯರ್ಥಿಗಳು ಕನಿಷ್ಠ 25,000 ಅಂತರದಿಂದ ಗೆಲ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಮಗಿದೆ. ಇಡೀ ಸಿಂದಗಿಗೆ ನೀರು ಕೊಟ್ಟಿದ್ದಕ್ಕೆ ಇದು ಆತ MLA ಮಂತ್ರಿ ಎಲ್ಲ ಆಗಿದ್ದ. ಇದನ್ನು ನಾನು ಮಾಡೇ ತೀರಬೇಕು ಅಂತೇಳಿ ಪ್ರತಿಮೆ ಮಾಡಿಸ್ತೆ. ಆಗ ನಾನೇನು ಪ್ರಧಾನಮಂತ್ರಿ ಅಲ್ಲ, ಯಾವ ಅಧಿಕಾರದಲ್ಲೂ ಇತ್ತಿಲ್ಲ. ನಿಮ್ಮ ಪ್ರತಿಮೆಯನ್ನು ಮಾಡಿಸ್ತೀನಿ ಅಂತ ಹೇಳಿ ಅಸೆಂಬ್ಲಿ ಭಾಷಣ ಮಾಡಿದ್ರೆ ಹೆಗ್ಡೆ ಅವರು ಮುಖ್ಯಮಂತ್ರಿ, ನಾನು ಜಸ್ಟ್ ನೀರಾವರಿ. ಈ ಮನುಷ್ಯ ಸತ್ತ ಮೇಲೆ ಅವ್ರ ಹತ್ರ ಸಂಪನ್ಮೂಲ ಇರ್ಬೋದು, ಕಾಂಗ್ರೆಸ್ ಹತ್ರ. ನನ್ನ ಕ್ಯಾಂಡಿಡೇಟೇ ಹೊತ್ಕೊಂಡು ಹೋಗ್ಬೇಕಾಯ್ತಾ? ಹೊತ್ಕೊಂಡೋಲ್ಲ, ಕರ್ಕೊಂಡು ನೀವು ಕರ್ಕೊಂಡು ಹೋದ್ರಲ್ಲ, ಏನು ಮಾಡಬೇಕು? ನಾನು ಕೈ ಕಟ್ಕೊಂಡು ಕೂತ್ಕೊಳ್ಳ. ಅಲ್ಲಿ ಮುಸ್ಲಿಂ ಗೆದ್ದಿದ್ದಾನೆ, ಅದ್ರ ಬಗ್ಗೆ BJP ಗೆಲ್ಲಿಸ್ಲಿಕ್ಕೆ ಇವರು ದಲ್ಲಾಳಿಗಳು ಯಾರ ಹತ್ರ ಹೇಳ್ತಾರೆ? ಇವರು ನಾವೆಲ್ಲ ಹೋಗ್ತೀವಿ, ಮುಕ್ಕಾ ಮಾಡ್ತೀವಿ, ಮನೆ ಮನೆಗೆ ಭಿಕ್ಷೆ ಬೀಳ್ತೀನಿ. ನಾನೇನು ಮಾಡಿಕೊಟ್ಟಿದ್ದೀನಿ? ಜೀವನದ ಕೊನೆ ಹಂತದಲ್ಲಿ ಮನೆ ಬಾಲಿ ಬಂದಿದ್ದೀನಿ. ನನ್ನ ಅಭ್ಯರ್ಥಿಗೆ ಆಶೀರ್ವಾದ. ಹಾವೇರಿಯ ಹಾನಗಲ್ನಲ್ಲಿ ಇವತ್ತು ಬಿಜೆಪಿ ಅಭ್ಯರ್ಥಿ ಶಿವರಾಜ ಸಜ್ಜನರ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ಸಚಿವ ಡಿಸಿ ಪಾಟೀಲ್, ಶಿವಕುಮಾರ್ ಉದಾಸಿ ಸೇರಿದಂತೆ ಘಟಾನುಘಟಿ ನಾಯಕರು ಸಾಥ್ ಕೊಟ್ಟರು. ಇನ್ನು ಕಾಂಗ್ರೆಸ್ನ ಶ್ರೀನಿವಾಸ್ ಮಾನೆ ಹಾಗೂ JDSನ ನಿಯಾಜ್ ಶೇಖ್ ಈಗಾಗಲೇ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಪಂಚಮಸಾಲಿ ಸಮುದಾಯದಿಂದಲೂ ಇಬ್ಬರು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಇಬ್ಬರಲ್ಲಿ ಒಬ್ಬರನ್ನ ಉಳಿಸಿಕೊಂಡು ಒಬ್ಬರು ವಾಪಸ್ ಪಡೆಯುವ ಬಗ್ಗೆ ನಾಳೆ ನಿರ್ಧಾರ ಮಾಡ್ತಾರೆ. ಬೈಎಲೆಕ್ಷನ್ ಅಖಾಡದಲ್ಲಿ ನಾಮಪತ್ರ ಸಲ್ಲಿಕೆಗೆ ಇವತ್ತು ಕೊನೆ ದಿನ ಆಗಿದ್ದರಿಂದ ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಗಳು ಈಗ ನಾಮಪತ್ರ ಸಲ್ಲಿಕೆ ಮಾಡುವಂಥ ಟೈಮ್ನಲ್ಲಿ ರಾಜಕೀಯ ಮುಖಂಡರು ಕೂಡ ಹಾಜರಿದ್ದರು. ಹಾನಗಲ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ.